ಡಿವಿಎಸ್ ವಿರುದ್ಧ ನಿಯಮ ಉಲ್ಲಂಘಿಸಿ ಕಟ್ಟಡ ನಿರ್ಮಾಣ ಮಾಡಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶವನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಕೇಂದ್ರ ಸಚಿವ ಸದಾನಂದ ಗೌಡ ಅವರ ಪರ ಸುಪ್ರೀಂ ಕೋರ್ಟ್ ಈಗ ತೀರ್ಪನ್ನು ನೀಡಿದೆ. ಎರಡು ನಿವೇಶನಗಳನ್ನು ವಿಲೀನ ಮಾಡಿ ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಡಿವಿ ಸದಾನಂದ ಗೌಡ ಹಾಗೆಯೇ ಜೀವರಾಜ ಇವರು ಕಟ್ಟಡವನ್ನು ನಿರ್ಮಿಸಿದರು. ಬೆಂಗಳೂರಿನ ಹೆಚ್ಎಸ್ಆರ್ ಲೇಔಟ್ನಲ್ಲಿ ಈ ಒಂದು ಕಟ್ಟಡ ಇದೆ. ಕಟ್ಟಡವನ್ನ ನೆಲಸಮ ಮಾಡಬೇಕು ಅಂತ ಹೈಕೋರ್ಟ್ ಈ ಹಿಂದೆ ತೀರ್ಪನ್ನು ಕೂಡ ನೀಡಿತ್ತು. ಸುಪ್ರೀಂ ಕೋರ್ಟ್ಗೆ ಡಿವಿಎಸ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದರು. 2012ರಲ್ಲಿ ನಾಗಲಕ್ಷ್ಮಿ ಬಾಯಿ ಎಂಬುವರು ದೂರನ್ನು ಕೂಡ ನೀಡಿದರು. ಒಟ್ಟಾರೆ ಅಂತಿಮವಾಗಿ ಡಿವಿ ಸದಾನಂದ ಗೌಡ ಅವರ ಪರ ಈಗ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿತು.